ನಮಸ್ಕಾರ ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಹೊಸ ಪಿಂಚಣಿ ಯೋಜನೆ ಕೈಬಿಡಿ ರಾಜ್ಯ ಸರ್ಕಾರ ನೌಕರರ ಸಂಘ. ಚಾಮರಾಜನಗರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಹಳೆಯ ಪಿಂಚಣಿ ಯೋಜನೆ ಒಪಿಎಸ್ ಯೋಜನೆಯನ್ನು ಮುಂದುವರೆಸಿ ಹೊಸ ಪಿಂಚಣಿ ಯೋಜನೆಯನ್ನು ಎನ್ಪಿಎಸ್ ಕೈಬಿಡಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ರಾಜ್ಯ ಸರ್ಕಾರ ಹಳೆ ಪಿಂಚಣಿ ಯೋಜನೆ ಮುಂದುವರೆಸಿ 6ನೇ ವೇತನ ಆಯೋಗಕ್ಕೆ ಶಿಫಾರಸು ಮಾಡಲು ಜಿಲ್ಲಾಧಿಕಾರಿ ಬಿ ರಾಮು ಅವರಿಗೆ ಮನವಿ ಪತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ರಾಜಪ್ಪ, ರಾಜ್ಯದ 1.80 ಲಕ್ಷ ಸರ್ಕಾರಿ ನೌಕರರು ಸೇವಾನಿವೃತ್ತಿ ಸಂದರ್ಭದಲ್ಲಿ ಪಿಂಚಣಿ ಮತ್ತು ಇನ್ನಿತರರ ಸವಲತ್ತುಗಳಿಂದಾಗಿ ವಂಚಿತರಾಗಿ ಸಾಮಾಜಿಕ ಅನ್ಯಾಯಕ್ಕೆ ತುತ್ತಾಗಲಿದ್ದಾರೆ. ಈ ಹೊಸ ಯೋಜನೆಯಿಂದ ಬಹಳಷ್ಟು ಸಮಸ್ಯೆಗಳಿಗೆ ಸಿಲುಕಿ ಪರದಾಡುವಂತಾಗಿದೆ ಎಂದರು. ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಮೂಲಕ ತಮ್ಮಲ್ಲೇ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೇಂದ್ರ ಸರ್ಕಾರವು 2004ರಲ್ಲಿ ವೈಜ್ಞಾನಿಕ ಸಿದ್ಧಾಂತ ಹಾಗೂ ಅಭದ್ರತೆ ಎಂದು ಕೂಡಿದ ಎನ್ಪಿಎಸ್ ಯೋಜನೆಯನ್ನು ಜಾರಿಗೊಳಿಸಿದ ತರುವಾಯ ಈ ಯೋಜನೆಯನ್ನು ರಾಜ್ಯದ ಪಶ್ಚಿಮ ಬಂಗಾಳ, ತ್ರಿಪುರ ರಾಜ್ಯವನ್ನು ಹೊರತುಪಡಿಸಿ ಉಳಿದೆಲ್ಲ ರಾಜ್ಯ ಸರ್ಕಾರವು ನೂತನ ಪಿಂಚಣಿಯನ್ನು ಯೋಜನೆಯನ್ನು ಸಾಧಕಗಳ ಬಗ್ಗೆ ಅಧ್ಯಯನ ನಡೆಸಿ ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಹಳೆಯ ಪದ್ಧತಿಯಲ್ಲಿ ಅಳವಡಿಸಿಕೊಳ್ಳಲು ಅಗತ್ಯ ಶಿಫಾರಸು ಮಾಡುವಂತೆ ಕರ್ನಾಟಕ ರಾಜ್ಯ 6ನೇ ವೇತನ ಆಯೋಗಕ್ಕೆ ಪ್ರಸ್ತಾವ ಸಲ್ಲಿಸಿ ಅನುಕೂಲ ಕಲ್ಪಿಸಿ ನೀವು ಕೈ ಬಿಟ್ಬಿಡಿ ಸರ್. ಹಲೋ ಸರ್, ಕೈ ಬಿಟ್ಬಿಡಿ, ಈ ಕಡೆ ನೋಡಿ ಸರ್ ಅಷ್ಟೇ. ಓಕೆ, ಮತ್ತೆ ಆಯೋಗದವರಿಗೆ ಮನವರಿಕೆ ಆಗ್ತದೆ. ಈ ನಿಟ್ಟಿನಲ್ಲಿ ನೌಕರರೆಲ್ಲ ಒಕ್ಕಟ್ಟಾಗಿದ್ರೆ ಈ ಉದ್ದೇಶದಿಂದ ಸೈಕ್ ಮಾಡಿದ್ರೆ ಅನುಕೂಲ ಆಗ್ತದೆ ಅಂತ ನಾವು ಇವತ್ತಿಗೋಸ್ಕರ ಓಡಿದ್ದೀವಿ. ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ಭಾರಿ ಹುಮ್ಮಸ್ಸಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯ ಆಯೋಗದ ಅಧ್ಯಕ್ಷರನ್ನು ಭೇಟಿ ಮಾಡಿ ದಯಮಾಡಿ ಎನ್ ಪಿ ಎಸ್ ನೌಕರರು ಭಾರಿ ಸಮಸ್ಯೆ ಇದೆ. ಅವರು ನಿವೃತ್ತಿ ಆದ್ರಂತೆ ಅವರು ಪೆನ್ಷನೇ ಸಿಗ್ತಾ ಇಲ್ಲ. ಜೊತೆಲಿ ಏನೇನು ಸರ್ಕಾರದ ಇವರು ಹೊಂದಾಣಿಕೆ ಮಾಡ್ತಾರೋ ಆ ಹೊಂದಾಣಿಕೆ ಮಾಡುವ ಅವ್ರಿಗೆ ಅವರು ಸಿಗ್ತಾ ಇಲ್ಲ ಅಂತ ಒಂದು ಗಮನಕ್ಕೆ ತಂದಾಗ ಆಯಿತು, ನಾವು ಇದನ್ನು ರದ್ದು ಮಾಡೋಕೆ ಕ್ರಮ ವಹಿಸ್ತೀವಿ ಅಂತ ಅಂದು ದೆಹಲಿಯಲ್ಲಿ ಅವರು ಇದೇ ಎನ್ ಪಿ ಎಸ್ಸಲ್ಲಿ ಒಂದು ಒಂದು ಇದಿದೆ, ಏನೋ ಒಂದು ಏನು ಸೆಲ್ ಇದೆ, ಆ ಸೆಲ್ ಅವರು ಕರೆಸಿ ತೀರ್ಮಾನ ತಗೊಂಡಿದ್ದಾರೆ. ಅಂತಂದರೆ ಎನ್ ಪಿ ಎಸ್ ಇಂದ ಏನೇನು ನೌಕರಿಗೆ ಸಮಸ್ಯೆ ಆಯ್ತು ಅಂತ. ಎನ್ ಪಿ ಎಸ್ ಇರೋದಂತಂದ್ರೆ 2 ಜಿಲ್ಲೆ ಮಾತ್ರ, 2 ರಾಜ್ಯದಲ್ಲಿ ಇಲ್ಲ, ಪಶ್ಚಿಮ ಬಂಗಾಳ ಮತ್ತು ತ್ರಿಪುರದ 2 ಇದೆ. ಬಾಕಿ ಎಲ್ಲ ರಾಜ್ಯದವ್ರಿಗೆ ಇನ್ನೂ ಜಾರಿ ಮಾಡಿದ್ದಾರೆ. ಜಾರಿ ಮಾಡಿ ಉದ್ದೇಶ ಇಷ್ಟೇ, ಕೇಂದ್ರ ಸರ್ಕಾರದವರು 2004ರಲ್ಲಿ ಜಾರಿ ಮಾಡಿದರು. ಇದೇನು ಮಾಡಿದೆ, ಯಥಾಸ್ಥಿತಿಗೆ ನಮ್ಮ ರಾಜ್ಯ ಸರ್ಕಾರದವರು ಅದು ಜಾರಿ ಮಾಡ್ತಿದ್ದಾರೆ. ಈ ಜಾರಿ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಅನೇಕ ಸಮಸ್ಯೆ ಉಣಬಾ ಆಗಿದೆ. ಈ ಉಣಬಾನ ನಿಟ್ಟಿನಲ್ಲಿ ನಾವು ಈ ಒಂದು ಎನ್ ಪಿ ಎಸ್ ಏನು ಸಮಸ್ಯೆ ಇದೆ ಅದು ನೌಕರಿಗೆ ಸಮಸ್ಯೆ ಉದ್ಭವ ಆಗ್ತದೆ, ಅದರಿಂದ ರದ್ದುಪಡಿಸಿ ಅಂತ ಅಂದ್ಬಿಟ್ಟು ಇಂದು ಮುಷ್ಕರ ಮಾಡಿದ್ದೀವಿ. ತಾವೆಲ್ಲರೂ ಇಂದು ಇವತ್ತು ಭಾಗವಹಿಸಿದ್ರಿ, ಯಾಕಂದರೆ ನಮ್ಮ ಮತ್ತೆ ಆಯೋಗದವ್ರಿಗೆ ಮನವರಿಕೆ ಆಗ್ತದೆ. ಈ ನಿಟ್ಟಿನಲ್ಲಿ ನೌಕರರೆಲ್ಲ ಒಗ್ಗಟ್ಟಾಗಿದ್ರೆ ಈ ಉದ್ದೇಶದಿಂದ ಸೈಕ್ ಮಾಡಿದ್ರೆ ಅನುಕೂಲ ಆಗ್ತದೆ ಅಂತ ನಾವು ಇವತ್ತಿಗೋಸ್ಕರ ಓಡಿದ್ದೀವಿ. ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ಭಾರಿ ಹುಮ್ಮಸ್ಸಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಆಯೋಗದ ಅಧ್ಯಕ್ಷರನ್ನು ಭೇಟಿ ಮಾಡಿ ದಯಮಾಡಿ ಎನ್ ಪಿ ಎಸ್ ನೌಕರರು ಭಾರಿ ಸಮಸ್ಯೆ ಇದೆ. ಅವರು ನಿವೃತ್ತಿ ಆದ್ರಂತೆ ಅವ್ರ ಪೆನ್ಷನೇ ಸಿಗ್ತಾ ಇಲ್ಲ. ಜೊತೆಲಿ ಏನೇನು ಸರ್ಕಾರದ ಇವರು ಹೊಂದಾಣಿಕೆ ಮಾಡ್ತಾರೋ ಆ ಹೊಂದಾಣಿಕೆ ಮಾಡುವ ಅವ್ರಿಗೆ ಅವರು ಸಿಗ್ತಾ ಇಲ್ಲ ಅಂತ ಒಂದು ಗಮನಕ್ಕೆ ತಂದಾಗ ಆಯಿತು, ನಾವು ಇದನ್ನು ರದ್ದು ಮಾಡೋಕೆ ಕ್ರಮ ವಹಿಸ್ತೀವಿ ಅಂತ ಅಂದು ದೆಹಲಿಯಲ್ಲಿ ಅವರು ಇದೇ ಎನ್ ಪಿ ಎಸ್ಸಲ್ಲಿ ಒಂದು ಒಂದು ಇದಿದೆ, ಏನೋ ಒಂದು ಏನು ಸೆಲ್ ಇದೆ, ಆ ಸೆಲ್ ಅವರು ಕರೆಸಿ ತೀರ್ಮಾನ ತಗೊಂಡಿದ್ದಾರೆ. ಅಂತಂದರೆ ಎನ್ ಪಿ ಎಸ್ ಇಂದ ಏನೇನು ನೌಕರಿಗೆ ಸಮಸ್ಯೆ ಆಯ್ತು ಅಂತ. ಎನ್ ಪಿ ಎಸ್ ಇರೋದಂತಂದ್ರೆ 2 ಜಿಲ್ಲೆ ಮಾತ್ರ, 2 ರಾಜ್ಯದಲ್ಲಿ ಇಲ್ಲ, ಪಶ್ಚಿಮ ಬಂಗಾಳ ಮತ್ತು ತ್ರಿಪುರದ 2 ಇದೆ. ಬಾಕಿ ಎಲ್ಲ ರಾಜ್ಯದವ್ರಿಗೆ ಇನ್ನೂ ಜಾರಿ ಮಾಡಿದ್ದಾರೆ. ಜಾರಿ ಮಾಡಿ ಉದ್ದೇಶ ಇಷ್ಟೇ, ಕೇಂದ್ರ ಸರ್ಕಾರದವರು 2004ರಲ್ಲಿ ಜಾರಿ ಮಾಡಿದರು. ಇದೇನು ಮಾಡಿದೆ, ಯಥಾಸ್ಥಿತಿಗೆ ನಮ್ಮ ರಾಜ್ಯ ಸರ್ಕಾರದವರು ಅದು ಜಾರಿ ಮಾಡ್ತಿದ್ದಾರೆ. ಈ ಜಾರಿ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಅನೇಕ ಸಮಸ್ಯೆ ಉಣಬಾ ಆಗಿದೆ. ಈ ಉಣಬಾನ ನಿಟ್ಟಿನಲ್ಲಿ ನಾವು ಈ ಒಂದು ಎನ್ ಪಿ ಎಸ್ ಏನು ಸಮಸ್ಯೆ ಇದೆ ಅದು ನೌಕರಿಗೆ ಸಮಸ್ಯೆ ಉದ್ಭವ ಆಗ್ತದೆ, ಅದರಿಂದ ರದ್ದುಪಡಿಸಿ ಅಂತ ಅಂದ್ಬಿಟ್ಟು ಇಂದು ಮುಷ್ಕರ ಮಾಡಿದ್ದೀವಿ. ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ.